ಮುಟ್ಟುವಿಲ್ಲಂತೆ ಆರ್ಪಡಿಸಿ ಬರುತ್ತಿರುವ ಕಾಮಕ್ಕೆ ಬಲಿಯಾಗುವ ನದ ದೃಷ್ಟ ಯಾರಿರಬಹುದು? ಯಾವ ಮನುಷ್ಯನಾಗಲಿ ಪ್ರಾಣಿ ಪಕ್ಷಿಗಳಾಗಲಿ ಪ್ರಾಯಕ್ಕೆ ಬಂದ ಮೇಲೆ ಕಾಮಸುಖ ಅನುಭವಿಸಲೇಬೇಕೆಂದು ಸೃಷ್ಟಿಸಿರುವ ಸೃಷ್ಟಿಕರ್ತನೆ ಅನುಬಂಧ ಋಣಾನುಬಂಧ. ಹಲೋ, ಏ ಸಾಗರ್, ಎಲ್ಲಿದ್ದೀಯ ನೀನು? ಓಹೋ, ನನ್ನ ದಾವನ್ನು ತೀರಿಸುವುದಕ್ಕೆ ಮೈ ತುಂಬ ಸೊಕ್ಕು ತುಂಬಿದ ಚಂದದ ಬೆಳಗ್ಗೆ ತಾನಾಗಿ ನನ್ನ ಕಡೆಗೆ ಒಲಿದು ಬಂದು ಹೇಳು. ಕಾಲೇಜಿನ ಕನ್ಯೆ ನನ್ನ ಕುಡಿಗೆ ತುಂಬಿಸಲು ನನ್ನ ಕೆನ್ನೆ. ಲೇ ಕಾಳಿಗ, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ದಾರಿ ಈಗಾಗಲೇ ನನ್ನ ಸಾಗರ್ ಬರುವ ಸಮಯವಾಯ್ತು. ಅವನಿಗೆ ಈ ವಿಚಾರ ಗೊತ್ತಾದ್ರೆ ಈ ನಿನ್ನ ದೇಹದ ಬಿಡಿ ಭಾಗಗಳು ಕೂಡ ಯಾರಿಗೂ ಸಿಗೋದು. ಸಾಗರನಿಗೆ ಎದುರುಕೊಳ್ಳುವುದಕ್ಕೆ ನಾನೇನು ನರಸಂತ ನಾಮರ್ದನ ಈ ಗಂಡನ ಎಂಟದ ಬಂಟ ಈ ಊರಿನ ಅಲ್ಲವೇ ಮನೆ ನೀನೆಷ್ಟೇ ಗೋಗರ್ದರು ನನ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಮನೆ. ನಿನ್ನ ಮಧ್ಯೆ ಆ ಸಾಗರನ ಮಧ್ಯೆ ಪ್ರೀತಿ ಮುಖ್ಯವಾಗಿರುವುದನ್ನು ಕಂಡು ಕಮನ್ ಸುಮ್ಮನೆ ಒಪ್ಪಿಕೊಂಡರೆ ಆ ಸ್ವರ್ಗದ ತೂಗು ಎಲೆಯಲ್ಲಿ ಸರಸ ಮಾಡುತ್ತೀಯ. ಇಲ್ಲದೆ ಹೋದರೆ ಇದೆ ಕಾಡಿನಲ್ಲಿ ನರಕ ಯಾತನೆ ಅನುಭವಿಸಬೇಕು. ಯೋಚನೆ ಮಾಡುತ್ತೀನ, ಯೋಚನೆ ಮಾಡು. ಯೋಚನೆ ಮಾಡಾಯ್ತು ಪಾಪ, ನಿನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊರಟೋಗು. ಇಲ್ಲದೆ ಹೋದ್ರೆ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಬೇಕಾಗುತ್ತೆ. ಪರವಾಗಿಲ್ಲ ಕಣೆ, ನಿನ್ನ ಮುಖದಲ್ಲಿ ಮಾತ್ರ ಸೊಕ್ಕು ತುಂಬಿದೆ ಅಂದುಕೊಂಡೆ. ಆದರೆ ಅಂಗಾಂಗಗಳಲ್ಲಿ ತುಂಬಿ ತುಳುಕುತ್ತಿದೆ ಸೊಕ್ಕು. ಸೊಕ್ಕು ತುಂಬಿದ ದೌಲತ್ತಿನ ಹೆಣ್ಣೆ, ನನಗೆ ಬೇಕಾಗಿರುವುದು ನಿನ್ನಂತ ಮಾಗಿದ ಮಾವಿನ ಹಣ್ಣು. ನಿನ್ನ ಬೋರ್ಕರಿಗೆ ಬರುತ್ತವೆ ಈ ನನ್ನ ಕಾಮಂಗ ಕಡಿಮಣಾಗಿ ಕಟ್ಟಬೇಡ. ಈ ನಿನ್ನ ಮನದಾಸೆಯನ್ನು ಈಡೇರಿಸೋದಕ್ಕೆ ನನ್ನನ್ನೇ ನಿನ್ನ ಕೈಯಾರೆ ತಾಳಿ ಕಟ್ಟಿಸಿಕೊಂಡಿರೋ ಹೇಳ್ತಿ ಅಂತ ತಿಳ್ಕೊಂಡಿದ್ದೆ.
ನೋಡು, ಈ ವಿಷಯ ಏನಾದ್ರೂ ಸಾಗರ್ಗೆ ಗೊತ್ತಾಗಿದ್ದೆ ಆದ್ರೆ ನಿಂತ ಜಾಗದಲ್ಲಿ ಹೊಸ ಹಾಕ್ಬಿಡ್ತಾನೆ ಹುಷಾರ್. ನಿಲ್ಲು ಡಾರ್ಲಿಂಗ್, ನಿಲ್ಲು. ನಿನ್ನ ಕೊರಳಿಗೆ ತಾಳಿ ಕಟ್ಟೇ ಕಟ್ಟುತ್ತೇನೆ. ಬಾ ಬಾ ಹತ್ತು. ಆದರೆ ಈಗಲ್ಲ, ನಿಮ್ಮಪ್ಪ ಸಾಯುವ ಸ್ಥಿತಿಗೆ ಬಂದಾಗ ಹಾಗೆಲ್ಲ ಈಗಕ್ಕೆ ಬೇಡಿ ಬೇಡಿ, ನಿನ್ನ ಕೈ ಮುಗಿದ್ಬೇಕು. ನನ್ನ ಬಿಟ್ಟು ಈ ನನ್ನ ದೇಶವನ್ನು ಸಾಗರ್ಗೋಸ್ಕರ ಮೀಸಲಾಗಿದ್ದೇನೆ. ಈ ರೀತಿ ಬಲವಂತ ಮಾತ್ರ ಮಾಡಬೇಡಿ. ಸಾಗರ್ ಸಾಗರ್ ಸಾಗರ್, ಆ ಸಾಗರನು ಹಿಂದೆ ಯಮಲೋಕಕ್ಕೆ ಎತ್ತಿ ಬಿಡುವೆ.